ನನ್ನ ಯಶ್ವಿ ನನ್ನಮ್ಮ. ಆ 2 ಪಿಂಕ್ ಲೈನ್ಸ್ ಮೊದಲು ಕಂಡಾಗ ನನಗಾದ ಅನುಭವ ಏನೆಂದು ಹೇಳಲಿ. ಆ ಭಾವನೆ ತುಂಬ ಖುಷಿ, ಕೊಂಚ ಆತಂಕ. ನೀನು ಬರುವೆ ಎಂದು ತಿಳಿದ ನನಗೆ ನಿನ್ನ ಪುಟ್ಟ ಹೃದಯದ ಬಡಿತ ಕೇಳಿದಾಗ ನನ್ನ ಹೃದಯ ತುಂಬಿದ ಗಳಿಗೆ. ಆ ಮೊದಲ ತಲೆ ಸುತ್ತು, ಆ ಮೊದಲ ಸ್ಟ್ರೆಚ್ ಮಾರ್ಕ್ ಗುರುತು, ನನ್ನ ಗರ್ಭದೊಳಗೆ ನಿನ್ನ ಮೊದಲ ಮಿಸುಕಾಟದ ಒದೆತ, ಎಷ್ಟು ಚಂದದ ಅನುಭವ. ನೀನು ನನ್ನೊಳಗಿನ ನನ್ನದೇ ಒಂದು ಪುಟ್ಟ ಜೀವ. ನೀ ಭೂಮಿಗೆ ಬರುವ ದಿನ ನಾ ಪಟ್ಟ ನೋವು, ನಿನ್ನ ತಂದೆಗಾದ ಖುಷಿ ಮರೆಯಲಾಗದ ಕ್ಷಣ. ನಿನ್ನ ಮೊಟ್ಟ ಮೊದಲ ಕೂಗು, ನಿಂತಿದ್ದ ನನ್ನ ಶ್ವಾಸ ಹರಿದು ಹೋಯಿತು ಮಗು. ನೀ ಅತ್ತಾಗ ನಾ ಮುಗುಳ್ನಕ್ಕದ್ದು, ಅಂದೇ ಮೊದಲು ಅಂದೇ ಕೊನೆ. ಹೃದಯ ತುಂಬಿ ಕಣ್ಣೀರು ಬಂದಿತ್ತು, ನಾ ಅಮ್ಮನಾದೆ ಎಂದು ತಿಳಿದ ಕ್ಷಣನೇ. ಮಗುವೇ ಬೇಕೆಂದು ಬೇಡುತ್ತಿದ್ದ ನಮಗೆ ಆ ದೇವರು ಹರಕೆಯ ಪ್ರತಿಫಲದಂತೆ ನಿನ್ನನ್ನು ನಮ್ಮ ಮಡಿಲಿಗೆ. ನೀನು ಮೊದಲು ನಿಮ್ಮಪ್ಪನ ಕೈ ಸೇರಿದ್ದೆಯಲ್ಲ, ಅವನ ತೋಳಿಗೆ ತಾಕಿದ ಕ್ಷಣ ಅವನ ಕಣ್ಣಲ್ಲಿ ಪ್ರೀತಿ ಹರಿದದ್ದನ್ನು ನೀ ಕಂಡೆಯಲ್ಲ. ನಮ್ಮಿಬ್ಬರ ಪ್ರೀತಿಯ ಸೇತುವೆ ನೀನು, ನಮ್ಮಿಬ್ಬರ ಸುಖ ಬಾಳಿನ ಕಾರಣ ನೀನು. ನೀನು ನಮ್ಮ ಮಡಿಲು ಸೇರಿದಾಗ ನಮ್ಮ ಬದುಕು ಹೊಸ ಅರ್ಥ ತಾಳಿತು. ನಿನ್ನ ಪಿಳಿ ಪಿಳಿ ಕಣ್ಗಳ ಮೊದಲ ಕಿರಣ ನನ್ನ ಮನದ ಬೆಳಕಾಗಿ ಹರಿದಿತ್ತು. ನಿನ್ನ ಮೊದಲ ನಗು, ಮೊದಲ ತುದಲು, ಮೊಟ್ಟ ಮೊದಲ ತುಂಟಾಟ, ನಿನ್ನ ಮೊದಲ ಹೆಜ್ಜೆಯ ಹರಸು, ಎಲ್ಲವೂ ನಿನ್ನೊಂದಿಗೆ ಹೊಸ ಪಯಣ. ಪ್ರತಿಯೊಂದು ಕ್ಷಣವನ್ನು ಜೀವಿಸುವೆವು ನಾವು. ನಿನ್ನ ಅಪ್ಪನನ್ನು ಹೋಲುವ ನಿನ್ನ ಮುದ್ದು ಮುಖ ನಿನ್ನನ್ನು ಅವನಷ್ಟೇ ಪ್ರೀತಿಸಲು ನನಗೆ ಕಾರಣವಾಯಿತು. 1 ವರ್ಷ 1 ನಿಮಿಷದಂತೆ ಕಳೆದು ಹೋಗಿದೆ. ನಿನ್ನನ್ನು ಸಾಕಿದೆನೆಂದು ನನಗೆ ಅನಿಸುತ್ತಲೇ ಇಲ್ಲ. ನೀನು ದೇವರ ಮಗಳು, ನೀನು ನನ್ನಮ್ಮ. ನಾನು ಯಾವಾಗ ಇಷ್ಟು ಸ್ವಾರ್ಥಿಯಾದೇನೋ ಗೊತ್ತಿಲ್ಲ. ನನ್ನ ಎಲ್ಲ ಜನ್ಮದಲ್ಲೂ ನೀನೇ ನನ್ನ ಮಗಳಾಗಿ ಹುಟ್ಟಿ ಬರಬೇಕು. ಅಮ್ಮನಾಗಿ ಇನ್ನೂ ಬಾಕಿ ಇರುವ ಋಣವನ್ನು ನಾನು ತೀರಿಸಬೇಕು. ನಾನು ಅಳುತ್ತಿಲ್ಲ ಮಗಳೇ. ಆನಂದಕ್ಕಿಂತ ಆನಂದವನ್ನು ಸೂಚಿಸುವ ಇನ್ನೊಂದು ಪದವಿದ್ದರೆ ಅದನ್ನೇ ಹೇಳುತ್ತಿದ್ದೆ. ಆದರೆ ಇದು ಆನಂದ ಬಾಷ್ಪವೇ ಮಗಳೇ. ಮುದ್ದು ಮೊಗ್ಗಾಗಿ ಮೂಡಿದೆಯಲ್ಲ, ಇಂದು ಹಬ್ಬದ ಬೆಳಕು ಬೆಳಗಿದೆ. ನಿನ್ನ ಹಾದಿ ಸುಂದರವಾಗಲಿ. ಅಪ್ಪ ಅಮ್ಮನ ಪ್ರೀತಿ ಹೊತ್ತು ನಿನ್ನ ಹೆಜ್ಜೆ ಮುನ್ನುಗ್ಗಲಿ, ಯಶಸ್ವಿಯಾಗಲಿ. ಬೆಳೆಯೋ ಯಶ್ವಿ, ನಿನ್ನ ಹುಟ್ಟು ಹಬ್ಬವಾಗಲಿ, ನಿನ್ನ ಹುಟ್ಟು ಹಬ್ಬವಾಗಲಿ.